ನನ್ನ ಮಗಳು ಎಂತವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡು ಪುಟ್ಟಕ್ಕ, ಎತ್ತವ್ರಿಗೆ ಯಗಣ ಮುದ್ದು ಅಂತಾರೆ. ನಿನ್ ಮಗಳು ಮಾಡಿರೋದು ತೆಪ್ಪೆ. ಮಮಕಾರದಾಗೆ ಕಣ್ಣ ಕುರುಡ್ ಮಾಡ್ಕೋಬೇಡ. ಅಯ್ಯೋ ನಂಜವ್ವ, ನೀನು ರಾಜವ್ನಂಗೆ ಮಾತಾಡ್ತಿದ್ಯಲ್ಲ. ಪುಟ್ಟಕ್ಕ, ನಂಗೂ ಮೊದ್ಲು ಅನುಮಾನ ಇತ್ತು. ಯಾವಾಗ ರಾಜಿ ಜೊತೆ ನಾನು ಅಲ್ಲಿಗೆ ಹೋಗಿ ನೋಡಿದ್ನೋ ಆಗ ಸಹನದೇ ತೆಪ್ಪು ಅಂತ ನಂಗೆ ಅನಿಸ್ತು. ಅಯ್ಯೋ ದ್ಯಾವ್ರೆ, ಇದ್ ನ್ಯಾಯವೇ? ಹೇಳಿ, ಇದ್ ನ್ಯಾಯವೇ? ಎಲ್ಲ ಸೇರ್ಕೊಂಡು ನನ್ನ ಮಗಳ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿಯಕ್ ಹೊಂಟಿದಿರಲ್ಲ, ಸರಿನೇ ಇದು? ಸಾಕ್ ಸುಮ್ನಿರು ಪುಟ್ಟಕ್ಕ. ಅವ್ರಿಬ್ಬರನ್ನೇ ಅಲ್ಲಿ ಗಂಟೆ ಕಳ್ಸಿದ್ದು ನಿನ್ ತೆಪ್ಪು. ಹಂಗ್ ನೋಡಿದ್ರೆ ಸಹನ ಕೆಡಕ್ಕೆ ನೀನೇ ಕಾರಣ. ನಂಜಮ್ಮ, ಈ ರಾಜಿ ನಿಂತಲೇನು ಚೆನ್ನಾಗಿ ಕೆಡಿಸ್ಬಿಟ್ಟಿದ್ದಾಳೆ. ಅಲ್ಲ, ನೀನ್ ಏನ್ ಮಾತಾಡ್ತಿದ್ಯಾ ಅಂತ ನಿನಗ್ ಗೊತ್ತಾ? ವಾ, ಮುಂದೆ ಹಾದಿ ತಪ್ಪಕ್ಕೆ ಇವಳು ತಯಾರಾಗೋಳೆ ಅನ್ಸ್ತೈತೆ. ಅದಕ್ಕೆ ಈ ಪಾಟಿ ಹಾರಾಡ್ತಾವಳೆ. ಹಿರಿ ಅಕ್ಕನ್ ಚಾಡಿ ಮನೆ ಮಂದಿಗೆಲ್ಲ ಅಂದಂಗೆ ಎಲ್ಲೋಯ್ತದೆ ಬುದ್ಧಿ. ರಾಜೆ, ಇವತ್ತು ನಿನ್ನ ಗೋಮಾಳ ಇಸ್ಕಿ ನಾನು ಜೈಲ್ಗೆ ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೋಪಾಲನೇ ಅಲ್ಲ. ಸಾಕ್ ಸುಮ್ನಿರೋ ಗೋಪಾಲಯ್ಯ. ಅವಳ ತಮ್ಮ ಹಾಳಾಗ್ತವನೇನ ಸಂತ ಅವಳಿಗಿರಕ್ಕಿಲ್ವೇ? ಎಲ್ಲ ಗೊತ್ತಿರೋ ಸಹನನ್ಗೆ ನಾನು ಗಂಡನ್ ಬಿಟ್ಟವಳು ಇನ್ನೊಂದ್ ಗಂಡ ಜೊತೆ ರಾತ್ರಿ ಕಳಿಬಾರ್ದು ಅವಳು ಗೊತ್ತಿಲ್ವೇ? ಓ, ಈ ಕೊಳಕ್ ಮಣ್ಣಳ ಜೊತೆ ನೀನು ಕೈ ಜೋಡಿಸಿ ನಿಮ್ಮ ಮನೆ ತೊಳಿಬೇಕು ಅಂತ ನೋಡ್ತಿದ್ದೀರಾ? ನಾವೇನು ತೊಳಿತಾ ಇಲ್ಲ, ಕೊಳತ್ ಗಬ್ನ ಹೊಡಿತಾ ಇರೋದ್ನ ಊರ್ ಜನಗಳ ಮುಂದೆ ಇಡ್ತಾ ಇದೀವಿ ಆಟಯ್ಯ. ನಿನ್ನ ಅಕ್ಕ ಅಂತ ಹೇಳ್ಕೊಳಕ್ಕೂ ಅಸಹ್ಯ ಆಯ್ತೈತೆ. ಲೇ, ತಬ್ಲಿ ತಮ್ಮ ಅಂತ ಭುಜ ಕೊಟ್ಟು ಬೆಳ್ಸಿದಕ್ಕೆ ಈ ಅಕ್ಕನ ಅಸಹ್ಯ ಅಂತೀಯೇನ್ಲಾ? ಇದೆಲ್ಲ ನೀನೆಲ್ಲ ಕಣ್ಣ ಮಾಡ್ತಿರೋದು. ಇಲ್ಲಿ ನಿಂತವಳಲ್ಲ ಈ ಮಳ್ಳಿ, ಅವಳು ಮಾಡಿಸ್ತಿರೋದು. ರಾಜಿ, ನಿನ್ಗಾಗ್ತಿರೋ ಅನ್ಯಾಯಕ್ಕೆ ನ್ಯಾಯ ಕೇಳು. ಬಿಟ್ಬಿಡ್ತೀನ ಮತ್ತೆ. ನನ್ ತಮ್ಮಂಗಂತೂ ಏನೂ ಗೊತ್ತಾಗಕ್ಕಿಲ್ಲ. ನಿನ್ ತಮ್ಮಿಟ್ಟಕ್ಲಾಡಿರಿಂದ ಅವ್ನ ಜೀವನ ಹಾಳಾಗಕ್ ನಾನ್ ಬಿಟ್ಬಿಡ್ತೀನ? ಇವಾಗ ಏನ್ ಮಾಡ್ಬೇಕು ಅಂತ ನೀನ್ ಹೇಳ್ತಿರೋದು ರಾಜವ್ವ? ಏಳಕ್ಕೂ ಕೇಳಕ್ಕೂ ಇನ್ಯೋನು ಇಲ್ಲ ಗೌಡ್ರೆ. ನನ್ನ ಮನೆ ಮುಳುಗೋಗ್ತೈತೆ, ನನ್ ತಮ್ಮನ್ ಜೀವನ ಹಾಳಾಗ್ತೈತೆ. ಈ ವಿಷಯ ಪಂಚಾಯ್ತಿಗೆ ಹೋಗ್ಲೇಬೇಕು, ಅಲ್ಲೇ ನ್ಯಾಯ ಆಗ್ಬೇಕು. ನಾನ್ ಪಂಚಾಯ್ತಿಗೆ ಸೇರಿಸ್ತೀನಿ. ಬಾನಂತಮ್ಮ. ಪುಟ್ಟಕ್ಕ ಅಂತಿದ್ದಂಗೆ ಪಕ್ಷಪಾತ ಮಾಡ್ಬೇಡಿ ಅಮ್ಮವ್ರೆ. ಪುಟ್ಟಕ್ಕ ನಿಮಗ್ ಬೀಗ್ತಿರ್ಬೋದು, ಹತ್ತೂರ್ಗಲ್ಲ. ಇಲ್ಲಿ ನ್ಯಾಯ ಅಂತ ಬಂದಾಗ ಸಂಬಂಧಗಳಿಗಲ್ಲ ಬೆಲೆ, ನ್ಯಾಯ ಕಾಟೆ ಬೆಲೆ. ರಾಜವ್ವ, ನೀನು ಅದ್ಯೋನೆಲ್ಲ ಹೇಳ್ಬೇಕು ಅಂತಿದ್ಯೋ ಹೇಳು.
ತಂದೆ ತಾಯಿನ ಕಳ್ಕೊಂಡು ಬೆನ್ನಿಗೆ ಬಿದ್ದಿದ್ದ ತಮ್ಮನ್ ಸಾಕಕ್ಕೆ ನಾನು ಏಟ್ ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನಾನು ಈ ವಯ್ಯನ್ ಮದುವೆ ಆಗಿದ್ದೇನೆ ನನ್ನ ತಮ್ಮಂಗೆ ಆಸರೆ ಆಗ್ತಾನೆ ಅಂತ. ಆದ್ರೆ ನಾನು ಕಟ್ಕೊಂಡಿದ್ದ ಗಂಡ ನನಗೆ ಮದ್ವೆನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಏಯ್ ಯಾಕೆ ಸುಮ್ಕೆ ಸುಳ್ಳು ಬೋಗಳ್ತೀಯ? 3 ಮಕ್ಕಳು ತಂದೆ ಅಂತ ಗೊತ್ತಿದ್ದು ಬೆನ್ ಬಿದ್ದು ಮದುವೆ ಆಯ್ತವಳು ನೀನು. ಸಾಕ್ ಸುಮ್ನಿರಯ್ಯ. ಮಗನ್ ತರ ಇರೋ ತಮ್ಮನ್ ಜೀವನಕ್ಕೆ ಆಸರೆ ಆಗ್ತೀಯ ಅಂತ ಅನ್ಕೊಂಡ್ರೆ ನಿನ್ ಮಗಳನ್ನ ಚೂ ಬಿಟ್ಟು ಥೂ. ಇಂಥ ಕೆಲಸ ಮಾಡ್ತಿದ್ಯಾ ನೀನು? ಯಾವ ಒಂದ್ ಹೇಳ್ತಿದ್ಯಾ ಮಾತ್ನ? ಗೋಪಾಲಯ್ಯ ವಸಿ ಸುಮ್ಕಿರೋ. ನೀನ್ ಜೋರ್ ಮಾಡ್ತಿದ್ದಂಗೆ ಸತ್ಯ ಸುಳ್ಳಾಗಕ್ಕಿಲ್ಲ. ನಿಂತವಳಲ್ಲ ಗಂಡನ್ ಬಿಟ್ ಸಾನ ಇವಳು ನನ್ನ ತಮ್ಮನ ಮಡ್ಕೊಂಡವಳೆ. ಮುಗ್ಧನಾಗಿದ್ದ ನನ್ನ ತಮ್ಮನ ಮೃಗ ಮಾಡವಳೆ.